ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಮುಂದುವರಿದ ರೋಡ್ ಪಾಲಿಟಿಕ್ಸ್. ಮಂಗಳವಾರ ಬಿಜೆಪಿ ಕಾರ್ಯಕರ್ತರಿಂದ ಮುಂದುವರಿದ ರಸ್ತೆ ಗುಂಡಿ ಮುಚ್ಚುವ ಕಾರ್ಯ ಭರದಿಂದ ನಡೆದಿದೆ. ಪರೋಕ್ಷವಾಗಿ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಟಾಂಗ್ ಕೊಟ್ಟಿರುವ ಬಿಜೆಪಿ ಕಾರ್ಯಕರ್ತರು ಉಚ್ಗಾಂವ್-ಬೆಕ್ಕಿನ್ಕೆರೆ ಗ್ರಾಮದ ಮಧ್ಯೆ ಗುಂಡಿ ಮುಚ್ಚುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಬಿಜೆಪಿ ಸೇವಾ ಮತ್ತು ಸಮರ್ಪಣಾ ಅಭಿಯಾನ ನಡೆಸುವ ಬಿಜೆಪಿ ಕಾರ್ಯಕರ್ತರು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಹಾಳಾದ ರಸ್ತೆ ಬೇಸತ್ತು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ ಘೋಷಣೆ ಕೂಗುತ್ತಾ ಗುಂಡಿ ಮುಚ್ಚುತ್ತಿರುವ ಕಾರ್ಯಕರ್ತರು ಹರ್ ಹರ್ ಮಹಾದೇವ್, ಜೈ ಶಿವಾಜಿ, ಜೈ ಭವಾನಿ ಎಂದು ಕಾರ್ಯಕರ್ತರ ಘೋಷಣೆ ಕೂಗಿ ಗುಂಡು ಮುಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಅವರು ಲಕ್ಷ್ಯ ಕೊಡ್ತಾ ಇಲ್ಲ. ಅದಕ್ಕೆ ಸಂಪರ್ಕ ಮಾಡಿ ಒತ್ತಾಯ ಮಾಡಿದ ಕಾರಣ ನಾವು ಬಂದು ಪರಿಶೀಲನೆ ಮಾಡಿದ ನೋಡ್ತಾ ಇದ್ದೀವಿ. ಈ ಕಳೆದ ಒಂದು ತಿಂಗಳ ಒಳಗ ಕನಿಷ್ಠ 8 ಆಕ್ಸಿಡೆಂಟ್, ದೊಡ್ಡ ಆಕ್ಸಿಡೆಂಟ್ ಆಗಿದಾವೆ ಈ ರೋಡ್ದಲ್ಲಿ. ಇಲ್ಲಿ ಪಕ್ಕದ ಸುತ್ತಮುತ್ತ ಹಳ್ಳಿದಲ್ಲಿನೂ ಜನ ಗಾಯ ಆಗಿ ಮನೆಯಲ್ಲಿ ಕುತ್ಕೊಂಡಿದ್ದಾರೆ. ಈ ಪರಿಸ್ಥಿತಿ ಯಾಕೆ ಬಂದಿದೆ? ಈ ಮೀಡಿಯಾ ಮುಖಾಂತರ ನಾನು ನಮ್ಮ ಕ್ಷೇತ್ರ ಶಾಸಕಿ ಅಕ್ಕ ಅವ್ರಿಗೆ ಕರೆ ಮಾಡ್ತಾ ಇದ್ದೇನೆ. ಎಲ್ಲೇ ಇದೆ ಅದು 1200 ಕೋಟಿ ಅಕ್ಕ, ಬನ್ನಿ ರೋಡ್ ನೋಡಿ ಬನ್ನಿ, ಏನು ಪರಿಸ್ಥಿತಿ ಆಗಿದೆ. ಜನ ಒದ್ದಾಡ್ತಾ ಇದ್ದಾರೆ. ಇವಾಗ ಹೀಗೆ ವೋಟ್ ಹಾಕ್ಲಿಲ್ಲ, ಏನೋ ಒಂದು ಅಭಿವೃದ್ಧಿ ಆಗುವುದು ಕ್ಷೇತ್ರದ ಅಂತ ಹೇಳಿ ವೋಟ್ ಹಾಕಿದ್ದಾರೆ. ಈಗ ನಾವು ಇಲ್ಲಿ ನಮ್ಮ ಕಡೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ. ಬಟ್ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಅಪೋಸಿಷನ್ ಪಾರ್ಟಿ ಸ್ಥಾನದಲ್ಲಿ ಇದೀವಿ. ನಮ್ಮ ಕರ್ತವ್ಯ ಇದೆ, ನಿಮಗೆ ಜಾಗೃತಿ ಮಾಡಬೇಕು. ನಾವು ಅಭಿವೃದ್ಧಿ ಸಲುವಾಗಿ ನಾವು ಹೇಳ್ತೇನೆ, ಭಾರತೀಯ ಜನತಾ ಪಾರ್ಟಿ ಯಾವಾಗೂ ಕೈ ಜೋಡಿಸ್ಲಿಕ್ಕೆ ತಯಾರಿದೆ. ಬಟ್ ನೀವು ಆಕ್ಟಿವ್ ಆಗಬೇಕು. 1200 ಕೋಟಿ ತಗೊಂಡ್ಬಂದೇವೆ, 1200 ಕೋಟಿ ತಗೊಂಡ್ಬಂದು ಎಲ್ಲಿ ಇದೆ 1200 ಕೋಟಿ? ಬಿಜೆಪಿ ಮುಖಂಡ ಧನಂಜಯ ಜಾಧವ್ ನೇತೃತ್ವದಲ್ಲಿ ರಸ್ತೆ ಗುಂಡಿ ಮುಚ್ಚುವ ಕಾರ್ಯ ಮಾಡುತ್ತಿದ್ದು, ಒಂದು ಟಿಪ್ಪರ್ ಜಲ್ಲಿಕಲ್ಲು ತಂದು ರಸ್ತೆ ಗುಂಡಿ ಮುಚ್ಚುತ್ತಿರುವ ಬಿಜೆಪಿ ಕಾರ್ಯಕರ್ತರು. ಬೆಳಗಾವಿಯ ಗ್ರಾಮೀಣ ಮತಕ್ಷೇತ್ರದಲ್ಲಿ ಹಳೆಯ ರಸ್ತೆಯ ದುರಸ್ತಿಯ ಪಾಲಿಟಿಕ್ಸ್ ಮುಂದುವರೆದಿದ್ದು, ಎಲ್ಲಿಗೆ ಹೋಗಿ ನಿಲ್ಲುತ್ತದೆ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. ರಾಜ್ ಹಿರೇಮಠ್, ಕನ್ನಡ ನ್ಯೂಸ್ ನೆಟ್ವರ್ಕ್, ಬೆಳಗಾವಿ.